कोई भी ले ले दो, अगर ऑप्शन बीडीए किया है, कोई ले लिया है, दैट इज नॉट माय दिस प्रॉब्लम. ನಾನು ಅದರ ಬಗ್ಗೆ ಏನು ಕಮೆಂಟ್ ಕೂಡ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ನಮ್ಮ ಹತ್ರ ಕೇಳಿಲ್ಲ ಪೀಡಿಯವರು. ಯಾವಾಗ ಇವರೆಲ್ಲರೂ ನೀವ್ ಈ ಭಾಗದಲ್ಲಿ ಇರುವಂತವರೆಲ್ಲ ಇದಕ್ಕೆ ವಿರೋಧ ಮಾಡಿ ನಾವು ಕೂಡ ಏನೋ ಕೇಸ್ ಇದೆ, ಕೇಸ್ ಆದ್ಮೇಲೆ ಇದನ್ನ ನಾವು ಪಾರ್ಕ್ ಮಾಡೋಣ, ಎಲ್ಲರೂ ಕೇಳ್ತಾ ಇದ್ದಾರೆ ಅಂತ ಪಾರ್ಕ್ ಜಾಗ ಅಂತ ನಾವು ಕೂಡ ಹಾಕೊಂಡಿದ್ವಿ. ಸೊ ಅವತ್ತಿಂದ ಹೀಗೆ ಬಂದ್ವಿ, ಸಡನ್ ಆಪ್ಷನ್ ಆಗೋಯ್ತು. ಅದಾದ್ಮೇಲೆ ಶೋಭಾಜಿ ಅವರು ಒಂದು ಕ್ಯಾಂಪೇನ್ ಮಾಡಿ ಇಲ್ಲಿರೋ ಬಾಕಿ ಅಂದ್ರೆ ಶೋಭಾಜಿ ಹೆಸರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದ್ ದಿವಸ ಫೋನ್ ಹೊಡೆದು ನನಗೆ ತಲೆ ತಿಂತಾ ಇದ್ರು, ಅದರಿಂದ ಅವ್ರ ಹೆಸರು ಬಾಕಿ ಇರೋ ಬೇಜಾರು ಮಾಡ್ಕೋಬೇಡಿ. ಶೋಭಾಜಿ ಪೂರ ಕ್ರೆಡಿಟ್ ಮೇಲೆ ನೀ ವಯಸ್ಸಾ ಕುಶ್ ನೀ ಆಸ್ ಎ ಲೇಡಿ ರೋಸ್ ಫೋನ್ ಕರ್ಕೆ ಅಭಯ ಕ್ಯಾವ ಏವು ಅಂತ ಕರ್ದಾಗ ಒಂದು 1000 ಜನ ಸಿಗ್ನೇಚರ್ ಮಾಡಿ ಒಂದು ಲೆಟರ್ ತಗೊಂಡು ನಾನು ಲೆಟರ್ ಅನ್ನ ಹಾಕಿ ನೇರವಾಗಿ ಅಸೆಂಬ್ಲಿಯಲ್ಲಿ ನಾನು ಇದ್ರ ಬಗ್ಗೆ ವಿರೋಧವಾಗಿ ಮಾತಾಡಿದೆ. ನಾನು ಆ ಕ್ಲಿಪ್ಪಿಂಗ್ ನಿಮ್ಗೆಲ್ಲ ಕಳಿಸಿದ್ದೆ ಅಸೆಂಬ್ಲಿಯಲ್ಲಿ, ಫ್ಲೋರ್ ಆಫ್ ದಿ ಹೌಸ್. ನಾನು ಹೇಳಿದೆ ಈ ತರ ಶಾಂತಿನಗರ 1960 ಇಸ್ವಿ ಎಲ್ಲ ಏನೋ ಇದು 65-67 ಅವಾಗ ಇದು ಲೇಔಟ್ ಅನ್ನ ಫಾರ್ಮ್ ಮಾಡಿರುವಂತದ್ದು. ನಮ್ಮ ಏರಿಯಲ್ಲಿ ಇರುವಂತ ರೋಡು ಕೂಡ ಸಣ್ಣದು. ಇವತ್ತು ಹೊಸ ಲೇಔಟ್ ಅಲ್ಲಿ 40 ಫೀಟ್ 60 ಫೀಟ್ 80 ಫೀಟ್ 100 ಫೀಟ್ ರೋಡ್ಸ್ ಇದೆ. ನಮ್ಮ ಹತ್ರ ಆತರ ರೋಡ್ ಕೂಡ ಇಲ್ಲ. ಇದೊಂದು ಜಾಗ ಖಾಲಿ ಇದೆ, ಕೇಸ್ ಇತ್ತು, ಏನೋ ಡಿಸ್ಪ್ಯೂಟ್ ಇತ್ತು, ನಾವು ಇದನ್ನ ಸಿ ಎಸ್ ಐ ಟು ಪಾರ್ಕ್ ಅಂತ ಹೇಳಿ ಕಾಯ್ತಾ ಇದ್ವಿ. ನೀವ್ ಇದನ್ನ ತಗೊಂಡೋಗಿ ಆಪ್ಷನ್ ಮಾಡ್ಬಿಟ್ರೆ ನಾವೇ ಹೋಗ್ಬೇಕು ಅಂತ ಹೇಳಿ ನಾನು ವಿಧಾನಸೌಧದಲ್ಲಿ ಮಾತಾಡಿದಾಗ ಕೆ ಜೆ ಜಾರ್ಜ್ ಅವರು ಮಂತ್ರಿಗಳು ಇಲ್ಲಪ್ಪ ಬಿಡಿ ಹತ್ರ ದುಡ್ಡಿಲ್ಲ, ನಾವು ಸಿ ಎಸ್ ಐ ಆಪ್ಷನ್ ಮಾಡ್ಲೇಬೇಕು, ನೀವು ಎಲ್ಲರೂ ಸೇರ್ಕೊಂಡು ತಗೊಳ್ಳಿ ಅನ್ನೋ ಮಾತು ಕೂಡ ಬಂತು. ನಾನು ಹೇಳಿದೆ ನಾವು ತಗೊಳಕ್ ಆಗಲ್ಲ ಸರ್, ನಾವು ಇದನ್ನ ಕ್ಯಾನ್ಸಲ್ ಮಾಡಿ ಕೊಡ್ಬೇಕು ಅಂತ ಹೇಳಿ ಅಲ್ಲಿಂದ ಪ್ರಾರಂಭ ಮಾಡಿ ಕಮಿಷನರ್ ಬಿಡಿಎ ರಾಕೇಶ್ ಸಿಂಗ್ ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ಆಫೀಸರು, ಅವ್ರಿಗೂ ಇಲ್ಲಿ ಸುಮಾರು ಜನ ಸ್ನೇಹಿತರು ಈ ಬಡಾವಣೆಯಲ್ಲಿ ಇದ್ದಾರೆ. ಅವರು ಕೂಡ ನಾನು ಹೇಳಿದೆ ನೀವು ಬನ್ನಿ ಸರ್ ಒಂದು ಸಲ ಬಂದು ನೋಡಿ ನಮ್ಮ ಪರಿಸ್ಥಿತಿನ, ಆಮೇಲೆ ನೀವು ಇಲ್ಲ ಕೊಡಲ್ಲ ಅಂತ ಹೇಳಿದ್ರೆ ನಾವು ಹೋರಾಟ ಮಾಡೋದು ನಾವು ಮಾಡ್ತೀವಿ, ನಿಮ್ಮ ಇದಕ್ಕೆ ಬಿಡ್ತೀನಿ ಅಂತ. ಆಕ್ಚುಲಿ ಹಿ ಕೇಮ್ ಹಿಯರ್, ಹಿ ಇನ್ಸ್ಪೆಕ್ಟೆಡ್ ದಿಸ್ ಒನ್, ಹಿ ಸಾ ದಿಸ್ ಫೈಟ್ ಗೋಯಿಂಗ್ ಆನ್, ದಿಸ್ ವಾಸ್ ಆಕ್ಷನ್ಡ್. So BDI had auctioned it as it is a CS site and a park area. So we had to get it back. Now the BDI has handed it over back to BBMP, and from BBMP I have taken permission to develop this as a park from the MLA grant, which the Jilla Panchayat will do it now. So it has been a big long process and a big story. But I thank my Chief Minister and the Minister of Bangalore in charge city and the Commissioner for BDA and BBMP Commissioner for really doing justice to the people of Shantinagar and listening to my voice. And I had also taken up this issue in the assembly also. So now we are happy that we are getting back a park here for the people of this locality. I'll be concentrating mainly on walking track and an open gym for the elder people. So others anyway, very across that side, we have Lal Bagh is here and we have some more other parks and all where the youngsters can go. And small children, a small play area for a small children. That is what we are looking to make here. Thank you. Thank you. Yeah, hi. See, this issue was long back from 2022 years. I'm hearing this place is for park, park, park. But no one was taken initiative. So as children movement, we asked few children to do a campaign. So they came out and they here only in this building only corporator stays. So in front of his house, they shouted and they made a noise. We want a park. Then finally, MLA bought one day BDA commissioner. And it was like we were thinking it will happen or not. Some issues, some rumor was there that it was taken by Masjid or something like that. But luckily, MLA N A Harris worked. He was back of everything and he calls me, sister, your work will be done. Don't trouble me too much by calling every day phone. So I used to remind him every day. So finally, today is the day when he announced that he back, 3-4 days back also letter came. But today was the day when in public he announced this property belongs for park. So soon we are so happy to get an greenery all around Shantinagar. Around 20,000 people live here, but there is no green. So we are happy. And there is a Sonali with me who bought so many kids. Come Sonali. Saloni. She's Saloni. She bought so many kids so that we did campaign. She can talk for one. I'm Shobha Rander from Shantinagar. Thank you. ಏನು ಹಿಂದೆ ಖಾಸಗಿಯವ್ರಿಗೆ ಮತ್ತು ಬಿ ಡಿ ಎಗೆ ಒಂದು ಕೇಸ್ ನಡೀತಾ ಇತ್ತು, ಅದನ್ನು
ಬಿತ್ತ ಒಂದು ಪರವಾಗಿ ಕೇಸ್ ಆಯಿತು, ಗೆದ್ದರು ಬಿ ಡಿ ಎ. ತದನಂತರ ಅವರು ಆ್ಯಕ್ಷನ್ ಮಾಡಿದ್ರು. ಆ್ಯಕ್ಷನ್ ಮಾಡಿದ್ಮೇಲೆ ನಮ್ಮ ಶಾಸಕರು ಎಂಟ್ರಿ ಆದರು, ದಯವಿಟ್ಟು ಇಲ್ಲಿ ನೀವು ಆ್ಯಕ್ಷನ್ ಮಾಡಿರ್ತಕ್ಕಂಥದ್ದು ರಿವೋಕ್ ಮಾಡಿ ವಾಪಸ್ ತೆಗೆದುಕೊಂಡು ನಮಗೆ ಇಲ್ಲಿ ನಮ್ಮ ವಾರ್ಡಿನಲ್ಲಿ ಎಲ್ಲೂ ಪಾರ್ಕ್ ಇಲ್ಲ, ಪಾರ್ಕಿಗೆ ಜಾಗ ಬೇಕು, ಮಕ್ಕಳಿಗೋಸ್ಕರ ಜಾಗ ಬೇಕು, ಮತ್ತು ವಯಸ್ಸಾದಂಥ ವೃದ್ಧರಿಗೆ ಜಾಗ ಬೇಕು ಅಂಥೇಳಿ ಒಂದು 10,000 ಸ್ಕ್ವೇರ್ ಫೀಟ್ ಇರತಕ್ಕಂಥ ಈ ಜಾಗವನ್ನು ಬಿ ಡಿ ಎ ಕಮಿಷನರ್ ಆದಂಥ ರಾಕೇಶ್ ಸಿಂಗ್ ಅವ್ರ ಹತ್ರ ನಿರಂತರ ಹೋರಾಟ ಮಾಡಿ 1 ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಬಿ ಡಿ ಎ ಇದು ಮಾಡಿ ನಮ್ಮ ಸಿ ಎಂ ಗಮನಕ್ಕೆ ತಂದು ಮತ್ತು ಲೆಜಿಸ್ಲೇಟಿವ್ ಅಸೆಂಬ್ಲಿನಲ್ಲಿ ಒಂದು ಮಾತಾಡಿ ಹೋರಾಟವನ್ನು ಮಾಡಿ ಇವತ್ತು ಅದನ್ನು ಬಿ ಡಿ ಎ ಬಿ ಬಿ ಎಂ ಪಿಗೆ ಹಸ್ತಾಂತರವನ್ನು ಮಾಡಿ ಮತ್ತು ಬಿ ಬಿ ಎಂ ಪಿ ಎಮ್ ಎಲ್ ಎ ಅವರ ಶಾಸಕರ ಅನುದಾನದ ಅಡಿಯಲ್ಲಿ ಸುಮಾರು 30 ಲಕ್ಷ ರೂಪಾಯಿಗಳ ಅನುದಾನದ ಅಡಿಯಲ್ಲಿ ಈ ಒಂದು ಪಾರ್ಕನ್ನು ಒಂದು ಡೆವಲಪ್ಮೆಂಟ್ ಮಾಡಿಕೊಡ್ಲಿಕ್ಕೆ ಇವತ್ತು ಎಲ್ಲ ಜನಗಳ ಒಂದು ಚಿಂತನ ಮಂಥನ ಹೇಗಿರಬೇಕು, ಹೇಗಿರ್ತದೆ ಪಾರ್ಕ್ ಅಂತಕ್ಕಂಥದ್ದನ್ನು ಒಂದು ಡಿಸ್ಕಷನ್ನ ಇಟ್ಕೊಂಡು ಇವತ್ತು ನಮಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ನಾವು ಈ ಭಾಗದ ಜನ ಭಾಳ ಸಂತೋಷವಾಗಿದ್ವಿ. ನಾವೆಲ್ಲರೂ ಸೇರಿ ಶಾಸಕರಾದಂಥ ಎನ್ ಎ ಹ್ಯಾರಿಸ್ ಅವ್ರಿಗೆ ಮತ್ತು ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಅವ್ರಿಗೆ ಮತ್ತು ಸಿ ಎಮ್ ಆದಂಥ ಸಿದ್ದರಾಮಯ್ಯನವ್ರಿಗೆ ಮತ್ತು ಕಮಿಷ್ನರ್ ಬಿ ಡಿ ಎ ಕಮಿಷ್ನರು ಮತ್ತು ಬಿ ಬಿ ಎಂ ಪಿ ಕಮಿಷ್ನರ್ಗೆ ನಾವೆಲ್ಲರೂ ಕೂಡ ಥ್ಯಾಂಕ್ಸನ್ನು ಹೇಳ್ತಾ ಅವ್ರಿಗೆ ದೇವರು ಒಳ್ಳೇದನ್ನು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಒಂದು ಪ್ರಾರಂಭಿಕವಾಗಿ ಇದು ಒಂದು 30 ಲಕ್ಷ ಅಂತ ಹೇಳಿದ್ದಾರೆ ಶಾಸಕರು. 30 ಲಕ್ಷವನ್ನು ಅವರು ಜಿಲ್ಲಾ ಪಂಚಾಯತ್ ಅವರ ಶಾಸಕರ ಅನುದಾನದಲ್ಲಿ ಪಾರ್ಕನ್ನು ನಿರ್ಮಾಣ ಮಾಡಲಿಕ್ಕೆ ಮಾಡಿದ್ದಾರೆ, ಅಲೋಕೇಶನ್ ಮಾಡಿದ್ದಾರೆ. ಇನ್ನು ಒಂದು 2-3 ದಿನದಲ್ಲಿ ವಿತ್ ಇನ್ ಎ ವೀಕ್ ಕೆಲಸ ಪ್ರಾರಂಭ ಆಗ್ತದೆ. ಕೆಲಸ ಪ್ರಾರಂಭ ಆಗಿ 30 ಲಕ್ಷ ಸಾಲಲ್ಲ ಇನಿಷಿಯಲ್ ಆಗಿ, ಮತ್ತು ಬೇಕಾದರೆ ಮತ್ತೆ ಶಾಸಕರೇ ನಾನು ಅನುದಾನವನ್ನು ಭರಿಸ್ತೀನಿ ಅಂತ ಹೇಳಿದ್ದಾರೆ. ಥ್ಯಾಂಕ್ ಯು.